ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ 2 ಲಕ್ಷ ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಮಾಡಲು ಹೂಡಿಕೆದಾರರು ಸಮ್ಮತಿ ಸೂಚಿಸಿದ್ದಾರೆ ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮಂಗಳೂರಿನಲ್ಲಿಂದು ಹೇಳಿದ್ದಾರೆ. ವಿಮಾನ ನಿಲ್ದಾಣದಲ್ಲಿ ಡಿಡಿ ನ್ಯೂಸ್ ನೊಂದಿಗೆ ಮುಖ್ಯಮಂತ್ರಿ ರಾಜ್ಯದಲ್ಲಿ ಉದ್ಯಮಿಗಳು ಹೆಚ್ಚು ಬಂಡವಾಳ ಹೂಡಿಕೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ನವೀಕರಿಸಬಹುದಾದ ಇಂಧನ ಉತ್ಪಾದನೆಯಲ್ಲಿ ಕರ್ನಾಟಕ ಮಹತ್ವದ ಸಾಧನೆ ಮಾಡಲಿದೆ. ರಾಷ್ಟ್ರೀಯ ಹೆದ್ದಾರಿಗಳು ಮತ್ತಷ್ಟು ಅಭಿವೃದ್ಧಿಯಾಗಲಿವೆ ಎಂದು ತಿಳಿಸಿದರು. ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರತಿ ಚುನಾವಣಾ ಸಂದರ್ಭದಲ್ಲಿ ನಡೆಯುವ ನಿರಂತರ ಪ್ರಕ್ರಿಯೆಯಾಗಿದ್ದು ಅದರಲ್ಲಿ ಲೋಪವಾಗಿರುವ ಬಗ್ಗೆ ಬಂದ ದೂರಿನ ಕುರಿತು ತ್ವರಿತ ವಿಚಾರಣೆ ನಡೆಸಲಾಗುತ್ತಿದೆ ಎಂದು ಹೇಳಿದರು. ಅದರಲ್ಲಿ ಎರಡು, ಒಂದು ಶಾರ್ಟ್ ಟರ್ಮ್ ಒಂದು ಲಾಂಗ್ ಟರ್ಮ್ ಮಾಡಿದೆ. ಶಾರ್ಟ್ ಟರ್ಮಲ್ಲಿ ಮೋಟರಬಲ್ ಮಾಡೋದಕ್ಕೆ ಕೂಡಲೇ ಏನು ಬೇಕೋ ಅದು ಕ್ರಮಗಳನ್ನು ತೆಗೆದುಕೊಳ್ತೀವಿ. ಲಾಂಗ್ ಟರ್ಮಲ್ಲಿ ಟನಲ್ ಮೇಕಿಂಗು ಅದೆಲ್ಲ ಲಾಂಗ್ ಟರ್ಮಲ್ಲಿ ಮಾಡ್ತೀವಿ, ಆದರೆ ಅದಕ್ಕೋಸ್ಕರ ಕಾಯೋದಿಲ್ಲ. ಇದು ಶಾರ್ಟ್ ಟರ್ಮಲ್ಲೇ ಮಾಡೋದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತೀವಿ. ಮುಂದಿನ ವಾರ ಎಲ್ಲ ನಿರ್ಧಾರಗಳನ್ನು ಪ್ರತಿ ವರ್ಷವೂ ಕೂಡ ಆಗುತ್ತೆ ಮತ್ತು ಚುನಾವಣೆ ಹತ್ತಿರ ಬಂದಾಗೂ ಕೂಡ ಆಗುತ್ತೆ. ಸರ್ಕಾರ ಪರೀಕ್ಷೆಯಲ್ಲಿ ಅದು ಇಲೆಕ್ಷನ್ ಕಮಿಷನ್ ಮಾಡುವಂಥ ಒಂದು ಪ್ರಕ್ರಿಯೆ. ಅದರಲ್ಲಿ ಕೆಲವು ಹೊಸ ಎಡಿಷನ್ ಆಗ್ತಾರೆ, 18 ವರ್ಷ ಬಂದವರು ಹೊಸ ಎಡಿಷನ್ ಆಗ್ತಾರೆ. ಇನ್ನು ಕೆಲವರು ಊರು ಬಿಟ್ಟು ಹೋಗ್ತಾರೆ, ಮನೆ ಖಾಲಿ ಮಾಡಿರ್ತಾರೆ, ಅಥವಾ ಎರಡು ಕಡೆ ಅವ್ರು ಹೋಗಿರ್ತದೆ, ಹಳ್ಳಿಯಲ್ಲೂ ಇರ್ತದೆ, ಇನ್ನೊಂದು ಊರಲ್ಲೂ ಇರ್ತದೆ. ಈಗ ಅವೆಲ್ಲವೂ ಕೂಡ ಡಿಲಿಷನ್ ಆಗ್ತಾರೆ. ಇದು ನಿರಂತರ ನಡೆಯ ಪ್ರಕ್ರಿಯೆ. ಇದು ಇಲೆಕ್ಷನ್ ಕಮಿಷನ್ಲ್ಲಿ ಮಾಡೋ ಅಧಿಕಾರಿ ಬೇರೆ ಯಾರಿಗೂ ಇಲ್ಲ. ಅವ್ರು ಎಲ್ಲದಕ್ಕೂ ಸಿಟ್ಟಿಂಗ್ ಜಡ್ಜ್ ಅಂತ ಹೇಳ್ತಾರೆ. ಅವರಿದ್ದಾಗ ಒಂದು ಸಿಟ್ಟಿಂಗ್ ಜಡ್ಜ್ ಇನ್ಕ್ವೈರಿ ಮಾಡ್ತಿದ್ರು ಒಂದು ಗಿಡಿ ವಿಚಾರದಲ್ಲಿ. ಅದರಿಂದ ಆ ಹಗರಣದಿಂದ ಪಾರಾಗಲು ಆ ಜುಡಿಷಿಯಲ್ ಇನ್ಕ್ವೈರಿ ಉಪಯೋಗ ಆಗ್ತಾರೆ. ಆದ್ದರಿಂದ ಅತ್ಯಂತ ಕ್ವಿಕ್ ಆಗಿ ಕ್ರಿಮಿನಲ್ ಅಫೆನ್ಸನ್ನು ಕೂಡಲೇ ಕ್ರಿಮಿನಲ್ ಆ್ಯಕ್ಷನ್ ಅದ್ರ ವಿರುದ್ಧ ಪೊಲೀಸ್ ಆ್ಯಕ್ಷನ್ನೇ ಅದಕ್ಕಿಂತ ಕ್ವಿಕ್ ಆಗಿ ಇನ್ನೊಂದು ಇದೆ. ಮೊನ್ನೆ ಕಂಪ್ಲೇಂಟ್ ಕೊಟ್ಟು ನಿನ್ನೆ ಸರ್ಚ್ ಮಾಡಿದ್ರು, ಅರೆಸ್ಟ್ ಮಾಡಿದ್ದಾರೆ. ಮುಂದಿನ ಕ್ರಮ ತೀವ್ರಗತಿಯಲ್ಲಿ ಆಗ್ತದೆ. ಬಳಿಕ ಅವರು ಮಂಗಳೂರಿನ ಬಾವುಟಗುಡ್ಡೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಕೆದಂಬಾಡಿ ರಾಮಯ್ಯಗೌಡ ಅವರ ಪುತ್ಥಳಿಯನ್ನು ಅನಾವರಣಗೊಳಿಸಿದರು. ಈ ವೇಳೆ ಸಚಿವರಾದ ಎಸ್ ಅಂಗಾರ, ಡಾ ಸಿಎನ್ ಅಶ್ವತ್ಥನಾರಾಯಣ, ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ, ಆದಿಚುಂಚನಗಿರಿ ಮಠಾಧೀಶರಾದ ನಿರ್ಮಲಾನಂದನಾಥ ಸ್ವಾಮೀಜಿ, ದಕ್ಷಿಣ ಕನ್ನಡ ಹಾಗೂ ಕೊಡಗು ಜಿಲ್ಲೆಗಳ ಶಾಸಕರು ಹಾಗೂ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ಮುಖ್ಯಮಂತ್ರಿ, ಪರಕೀಯರ ಆಡಳಿತದಿಂದ ದೇಶವನ್ನು ಮುಕ್ತಗೊಳಿಸಲು ಹೋರಾಡಿದ ಅನೇಕ ಸ್ವಾತಂತ್ರ್ಯ ವೀರರ ಬದುಕು ನಮಗೆ ಆದರ್ಶವಾಗಬೇಕು. ಕರಾವಳಿ ಭಾಗದಲ್ಲಿ ಬ್ರಿಟಿಷರ ವಿರುದ್ಧ ರಾಮಯ್ಯಗೌಡರು ನಡೆಸಿದ ಹೋರಾಟ ಅವಿಸ್ಮರಣೀಯ. ಅವರ ರಾಷ್ಟ್ರಪ್ರೇಮ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಬೇಕು ಎಂದರು.